ಮಾನವೀಯ ಮೌಲ್ಯಗಳು ಅಥವಾ ಲಿವಿಂಗ್ ವ್ಯಾಲ್ಯೂಸ್, ಹ್ಯೂಮನ್ ವ್ಯಾಲ್ಯೂಸ್, ಈ 12 ಮೌಲ್ಯಗಳನ್ನು ಏನು ಕೇಳಿದ್ವಿ, ಆ 12 ಮೌಲ್ಯಗಳನ್ನು ಒಂದೊಂದು ಮೌಲ್ಯದ ಬಗ್ಗೆ ಡೀಪಾಗಿ ವಿಚಾರ ಮಾಡ್ತಾ ಅದನ್ನು ನಮ್ಮ ಜೀವನದಲ್ಲಿ ಯಾವ ರೀತಿಯಲ್ಲಿ ಪ್ರಾಕ್ಟಿಕಲ್ಲಾಗಿ ತರಬೇಕು ಅನ್ನೋಂಥದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ವಿಚಾರ ಮಾಡ್ತಾ ಹೋಗೋಣ. ಈ 12 ವ್ಯಾಲ್ಯೂಸಲ್ಲಿ ಅಥವಾ ಮೌಲ್ಯಗಳಲ್ಲಿ ಮೊದಲನೆಯ ಮೌಲ್ಯವನ್ನು ತೆಗೆದುಕೊಳ್ಳೋಣ. ನಮ್ಮ ಜೀವನ ವ್ಯಾಲ್ಯೂಬಲ್ ಆಗಿರಬೇಕಾದ್ರೆ, ಮೌಲ್ಯಾಧಾರಿತ ಆಗಬೇಕು ಅಂತ ಅಂದರೆ, ಅದಕ್ಕೆ ಫೌಂಡೇಶನ್ ಅಥವಾ ತಳಪಾಯನೇ ಈ ಮೌಲ್ಯ ಆಗಿದೆ ಶಾಂತಿ. ಈ ಶಾಂತಿ ಅನ್ನುವಂಥ ಶಬ್ದನೇ ಹೇಳುತ್ತೆ ಇದರಲ್ಲಿ ಎಷ್ಟು ಮೌಲ್ಯ ಅಡಕವಾಗಿದೆ. ಎಲ್ಲ ಮೌಲ್ಯಗಳಿಗೆ ಇದು ಬೇಸಿಕ್ ಆಗಿದೆ ಅಥವಾ ಫೌಂಡೇಶನ್ ಆಗಿದೆ. ಹಾಗಾದರೆ ಶಾಂತಿ ಅಂದರೆ ಏನು, ಏನಂತ ಹೇಳ್ಬೋದು? ಶಾಂತಿ ನಮ್ಮ ಜೀವನಕ್ಕೆ ಒಂದು ಆಸ್ತಿ ಇದ್ದ ಹಾಗೆ. ಶಾಂತಿ ಅನ್ನುವಂಥ ಮೌಲ್ಯ ನಮ್ಮ ಜೀವನದ ಶೃಂಗಾರ ಆಗಿದೆ. ಇಂಗ್ಲೀಷ್ನಲ್ಲಿ ಪೀಸ್ ಅಂತ ಹೇಳ್ತೀವಿ. ಪೀಸ್ ಇಲ್ಲದೆ ಇದ್ದಾಗ ನಮ್ಮ ಜೀವನನೇ ಪೀಸ್ ಪೀಸ್ ಆಗುತ್ತೆ ಅಂತ ಹೇಳಲಾಗುತ್ತೆ. ಅಂದರೆ ಜೀವನದಲ್ಲಿ ಅಶಾಂತಿ, ದುಃಖ, ನಿರಾಶೆ, ನೋವು ಇರುವಂಥದ್ದು. ಈ ಶಾಂತಿಯನ್ನು ನಾವು ಯಾವ ರೀತಿ ಪಡ್ಕೋಬೇಕು? ಶಾಂತಿ ಅಂದ್ರೇನು? ಇದ್ರ ಬಗ್ಗೆ ಡೀಪಾಗಿ ಥಿಂಕ್ ಮಾಡೋಣ ಅಥವಾ ಆಲೋಚನೆ ಮಾಡೋಣ. ಶಾಂತಿ ಅಂತ ಹೇಳಿದ್ರೆ ಎರಡು ಥರ ಶಾಂತಿ ಇದೆ. ಒಂದು ಆಂತರಿಕವಾದಂಥ ಶಾಂತಿ, ಮತ್ತೊಂದು ಬಾಹಿರಕವಾದಂತಹ ಶಾಂತಿ. ಆಂತರಿಕ ಶಾಂತಿ ಅಂದ್ರೇನು? ಆಂತರಿಕ ಶಾಂತಿ ಅಂದರೆ ನನ್ನ ಮನಸ್ಸು ನಿಶ್ಶಬ್ದತೆಯಿಂದ ಇರಬೇಕು, ನನ್ನ ಮನಸ್ಸಿನಲ್ಲಿ ಸೈಲೆನ್ಸ್ ಇರಬೇಕು, ನನ್ನ ಮನಸ್ಸು ಪ್ರಶಾಂತವಾಗಿರಬೇಕು, ಪ್ರಸನ್ನವಾಗಿರಬೇಕು. ಯಾವುದೇ ಪರಿಸ್ಥಿತಿಗಳು ಬರಲಿ, ಅದು ವ್ಯಕ್ತಿಗಳಿಂದ ಬಂದಿರ್ಬೋದು ಅಥವಾ ಪ್ರಕೃತಿಯಿಂದ ಬಂದಿರ್ಬೋದು ಅಥವಾ ವ್ಯಾವಹಾರಿಕವಾಗಿ ಬಂದಿರ್ಬೋದು, ಎಷ್ಟೇ ಅಬ್ಸ್ಟಕಲ್ಸ್ ಬರಲಿ ಅಥವಾ ಎಷ್ಟೇ ಸಮಸ್ಯೆಗಳು ಬರಲಿ, ನನ್ನ ಮನಸ್ಸಿನ ಶಾಂತಿಯನ್ನು ಅಥವಾ ನನ್ನ ಮನಸ್ಸಿನ ನಿಶ್ಶಬ್ದತೆಯನ್ನು ಅದು ಎಫೆಕ್ಟ್ ಮಾಡಬಾರ್ದು. ಅಂದರೆ ಅದರ ಪರಿಣಾಮ ನನ್ನ ಮನಸ್ಸಿನ ಮೇಲೆ ಬೀಳಬಾರ್ದು. ಆಗ ನನ್ನ ಮನಸ್ಸು ಪ್ರಶಾಂತವಾಗಿರುತ್ತೆ, ಒಂದು ನಿಶ್ಶಬ್ದತೆಯನ್ನು ಕೊಡುತ್ತೆ. ಆಗ ನಮಗೆ ಅನಿಸುತ್ತೆ ನನ್ನ ಮನಸ್ಸು ಎಷ್ಟು ಶಾಂತವಾಗಿದೆ, ಎಷ್ಟು ಪ್ರಶಾಂತವಾಗಿದೆ, ಇದೇ ಥರ ನಾನು ಇರೋಣ ಅಂತ ನನಗೆ ಅನಿಸುತ್ತೆ, ನನಗೆ ಅದು ಕಂಫರ್ಟಬಲ್ ಅನಿಸುತ್ತೆ. ನಿಮ್ಗೆ ಅನಿಸ್ಬೋದು, ಎಷ್ಟೇ ದೊಡ್ಡ ಫಂಕ್ಷನ್ಸ್ಗೆ ನಾವು ಹೋಗಿರಲಿ, ಎಷ್ಟೇ ಒಂದು ಜಾತ್ರೆಗಳಿಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿಗೆ ಹೋಗಿ ಬರ್ಬೋದು, ಹೋಗಿ ಬಂದ ನಂತರ ತಮಗೇನು ಇಷ್ಟ ಆಗುತ್ತೆ? ಆ ಶಬ್ದ ಯಾವುದೂ ಇಷ್ಟ ಆಗಲ್ಲ, ಅಪ್ಪ ನನಗೆ ಶಾಂತಿ ಬೇಕು ಅಂತ ಅನಿಸುತ್ತೆ. ಅಂದರೆ ನನ್ನ ಮನಸ್ಸು ಶಾಂತವಾಗಿರಬೇಕು, ಪ್ರಶಾಂತವಾಗಿರಬೇಕು, ನಿಶ್ಶಬ್ದತೆಯಿಂದ ಇರಬೇಕು ಅಂತ ಇಷ್ಟಪಡುತ್ತೆ. ಸೊ ಎಷ್ಟು ಸಾಧ್ಯತೆ ಅಷ್ಟು ನನ್ನ ಮನಸ್ಸನ್ನು ಸೈಲೆಂಟಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಅಂದರೆ ನನ್ನ ಮನಸ್ಸಿನಲ್ಲಿ ವ್ಯರ್ಥವಾದ ಯೋಚನೆಗಳು ಮೂಡಬಾರ್ದು, ಮತ್ತು ಯಾವುದೇ ನೆಗೆಟಿವ್ ಥಾಟ್ಸ್ ಬರಬಾರ್ದು. ಫಾರ್ ಎಕ್ಸಾಂಪಲ್, ಯಾರಾದರೂ ನಮಗೆ ನಿಂದನೆ ಮಾಡ್ಬೋದು, ನಾವು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ರೂ ಕೂಡ ಅನೇಕರು ನಮಗೆ ಕ್ರಿಟಿಸೈಸ್ ಮಾಡ್ಬೋದು ಅಥವಾ ನಿಂದನೆ ಮಾಡ್ಬೋದು, ಆಡ್ಕೋಬೋದು. ಏನೇ ಮಾಡಿದ್ರೂ ಕೂಡ
ನನ್ನ ಮನಸ್ಸಿನ ಶಾಂತಿಯನ್ನು ನಾನು ಹಾಳು ಮಾಡ್ಕೋಬಾರ್ದು. ಯಾಕೆಂದರೆ ಎಲ್ಲರ ಪಾತ್ರ ಒಂದೇ ರೀತಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಈ ಸೃಷ್ಟಿ ಎಂಬ ನಾಟಕ ರಂಗದಲ್ಲಿ ಪ್ರತಿಯೊಬ್ಬರ ಪಾತ್ರನೂ ಕೂಡ ಅವರವ್ರದ್ದೇ ಆಗಿರುತ್ತೆ. ತಾವೆಲ್ಲರೂ ಕೇಳಿದ್ದೀರಾ ಶೇಕ್ಸ್ಪಿಯರ್, ಶೇಕ್ಸ್ಪಿಯರ್ ಹೇಳ್ತಾರೆ ಈ ಜಗತ್ತೇ ಒಂದು ನಾಟಕ ರಂಗ, ನಾವೆಲ್ಲರೂ ಕೂಡ ಇಲ್ಲಿ ಪಾತ್ರವನ್ನು ಅಭಿನಯಿಸುವಂತಹ ಪಾತ್ರಧಾರಿಗಳು. ಒಬ್ಬರ ಪಾತ್ರ ಇದ್ದ ಹಾಗೆ ಮತ್ತೊಬ್ಬರ ಪಾತ್ರ ಇರಲು ಸಾಧ್ಯ ಇಲ್ಲ. ಅಂದಮೇಲೆ ನನ್ನ ಬಗ್ಗೆ ಮತ್ತೊಬ್ಬರು ಕ್ರಿಟಿಸೈಸ್ ಮಾಡಲಿ ಅಥವಾ ಕಾಮೆಂಟ್ಸ್ ಮಾಡಲಿ, ಏನೇ ಮಾಡಿದರೂ ಕೂಡ ನನ್ನ ಮನಸ್ಸನ್ನು ನಾನು ಡಿಸ್ಟರ್ಬ್ ಮಾಡ್ಕೋಬಾರ್ದು. ಯಾಕೆ ಅಂದರೆ ಅವರ ಪಾತ್ರ ಇರೋದೇ ಹಾಗೆ, ಅವರ ವೇ ಆಫ್ ಥಿಂಕಿಂಗ್ ಹೇಗಿರುತ್ತೆ, ಅವರ ಆ್ಯಟಿಟ್ಯೂಡ್ ಹೇಗಿರುತ್ತೆ, ಅದಕ್ಕನುಸಾರವಾಗಿ ಅವರು ನಮ್ಮ ಬಗ್ಗೆ ಕಾಮೆಂಟ್ಸ್ ಮಾಡ್ತಾರೆ ಅಥವಾ ಕ್ರಿಟಿಸೈಸ್ ಮಾಡ್ತಾರೆ. ಅದಕ್ಕೆ ನಾವು ನಮ್ಮ ಮನಸ್ಸನ್ನು ಡಿಸ್ಟರ್ಬ್ ಮಾಡ್ಕೋಬಾರ್ದು, ನಮ್ಮ ಮನಸ್ಸಿನ ಶಾಂತಿಯನ್ನು ನಾವೇ ಕಾಪಾಡ್ಕೋಬೇಕು. ಏಕೆಂದರೆ ನನ್ನ ಮನಸ್ಸಿಗೆ ಶಾಂತಿಯನ್ನು ಮತ್ತೊಬ್ಬರು ಕೊಡೋದಕ್ಕೆ ಸಾಧ್ಯ ಇಲ್ಲ. ನನ್ನ ಅಂತರಾಳದ ಶಾಂತಿಯನ್ನು ನಾನೇ ತಗೊಳ್ಬೇಕು. ಆ ಅಂತರಾಳದ ಶಾಂತಿಯನ್ನು ತೆಗೆದುಕೊಳ್ಬೇಕಾದ್ರೆ ಅತ್ಯಂತ ಅವಶ್ಯಕವಾಗಿರುವಂಥದ್ದು ನಮ್ಮನ್ನು ನಾವು ಯಾರು ಅಂತ ತಿಳ್ಕೊಳ್ಳುವಂಥದ್ದು. ನಂತರ ನಮಗೆ ಶಾಂತಿಯನ್ನು ಕೊಡುವಂಥ ಸೋರ್ಸ್ ಯಾರು ಅಂದರೆ ಸುಪ್ರೀಂ ಸೋಲ್, ಪರಮಾತ್ಮನ ಬಗ್ಗೆ. ಈ ಎಲ್ಲ ವಿಚಾರವನ್ನು ನಂತರ ನಾವೆಲ್ಲರೂ ಡೀಟೇಲ್ ಆಗಿ ಅನ್ಯ ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ. ಸೊ ಈ ಒಂದು ಸಂಚಿಕೆಯಲ್ಲಿ ಈ ಶಾಂತಿಯನ್ನು ನಾವು ಯಾವ ರೀತಿ ಕಾಪಾಡ್ಕೋಬೇಕು, ಅನ್ಯರ ಕ್ರಿಟಿಸೈಸನ್ನು ನಾವು ಯಾವತ್ತೂ ಕೂಡ ಅದನ್ನು ತೆಗೆದುಕೊಳ್ಳದೆ ಅದನ್ನು ಪಾಸಿಟಿವ್ ಆಗಿ ಸ್ವೀಕಾರ ಮಾಡಬೇಕು. ಹೇಗೆ ಸೈಕಾಟ್ರಿಸ್ಟ್ಗಳು ಹೇಳ್ತಾರೆ, ಯಾರು ನಮ್ಮನ್ನು ಕ್ರಿಟಿಸೈಸ್ ಮಾಡ್ತಾರೆ ಅವರೇ ನಮ್ಮ ವೆಲ್ ವಿಷರ್ಸ್ ಅಂತ. ಅಂದರೆ ನಮ್ಮಲ್ಲಿರುವಂಥ ಒಂದು ಸಣ್ಣ ಪುಟ್ಟ ತಪ್ಪು ಏನೇ ಇದ್ದರೂ ಕೂಡ ಅವ್ರಿಗೆ ನಮ್ಮನ್ನು ಯಾರು ಕ್ರಿಟಿಸೈಸ್ ಮಾಡ್ತಾರೆ ಅವರು ಅದೇ ದೊಡ್ಡದು ಅನ್ನೋ ರೀತಿಯಲ್ಲಿ ನಮಗೆ ತೋರಿಸ್ತಾರೆ. ಸೊ ಅದನ್ನು ಅಕಸ್ಮಾತ್ ನನ್ನಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅದನ್ನು ನಾವು ಚೇಂಜ್ ಮಾಡ್ಕೊಳ್ಳೋಣ, ಆದರೆ ನಮ್ಮನ್ನು ನಾವು ಡಿಸ್ಟರ್ಬ್ ಮಾಡ್ಕೊಳ್ಳೋದು ಬೇಡ. ಅದಕ್ಕೆ ನಾವು ಹೇಳ್ತೀವಿ ಸ್ವಾಟ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಅಂದರೆ ನಮ್ಮಲ್ಲಿರುವಂಥ ಸ್ಟ್ರೆಂಥ್ಸ್ ಏನಿದೆ, ನನ್ನ ವಿಶೇಷತೆಗಳೇನಿದೆ, ನನ್ನಲ್ಲಿ ಏನು ಒಳ್ಳೆತನ ಇದೆ ಅದನ್ನು ನಾನು ವೃದ್ಧಿ ಮಾಡ್ಕೋಬೇಕು. ನನ್ನಲ್ಲಿರುವಂಥ ವೀಕ್ನೆಸ್ಗಳೇನಿದೆ ಅಥವಾ ನಿಶಕ್ತತೆಗಳೇನಿದೆ ಅದನ್ನು ನಾನು ತೆಗೆದುಹಾಕಬೇಕು. ಮತ್ತು ನನಗೆ ಯಾವ ಆಪರ್ಚುನಿಟೀಸ್ ಸಿಗುತ್ತೆ ಅದನ್ನು ನಾನು ಸದುಪಯೋಗ ಮಾಡ್ಕೋಬೇಕು. ನನ್ನಲ್ಲಿರುವಂಥ ಥ್ರೆಟ್ ಏನಿದೆ ಅಥವಾ ಭಯ ಏನಿದೆ ಅದನ್ನೆಲ್ಲ ತೆಗೆದಾಕಬೇಕು. ನಾನು ಯಾರಿಗೂ ಕೂಡ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ನಾನು ಸನ್ಮಾರ್ಗದಲ್ಲಿ ನಡೀತಾ ಇದ್ದರೆ, ವ್ಯಾಲ್ಯೂಬಲ್ ಪರ್ಸನ್ ಆಗಿದ್ದರೆ ನನ್ನ ಶಾಂತಿಯನ್ನು ಯಾರೊಬ್ಬರೂ ಕೂಡ ಅದನ್ನು ಡಿಸ್ಟರ್ಬ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಈ ಶಾಂತಿಯನ್ನು ಸುಪ್ರೀಂ ಸೋಲ್ ಅಥವಾ ಭಗವಂತನಿಂದ ನಾವೆಲ್ಲರೂ ಕೂಡ ಪಡ್ಕೋಬೇಕು. ಆ ಪರಮಾತ್ಮನ ವಿಚಾರವನ್ನು ನಂತರ ನಾವು ಕೇಳೋಣ. ಹಾಗಾದರೆ ಶಾಂತಿ ನೆಲೆಸಿರಬೇಕು ಅಂದರೆ ಮತ್ತೇನು ಮಾಡಬೇಕು? ಈ ಶಾಂತಿ ನೆಲೆಸಿರಬೇಕು ಅಂತ ಅಂದರೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಗಂಟೆಗೆ ಒಂದು ಸಲ ನಮ್ಮ ಮನಸ್ಸನ್ನು ಅವಲೋಕನ ಮಾಡ್ಕೋತಾನೇ ಇರಬೇಕು. ಅದಕ್ಕೆ ಟ್ರಾಫಿಕ್ ಕಂಟ್ರೋಲ್ ಅಂತ ಹೇಳ್ತೀವಿ, ಅಂದರೆ SOS ಮೆಥಡ್ ಅಂತ ಹೇಳ್ತೀವಿ. ಅಂದರೆ ಸ್ಟ್ಯಾಂಡ್ ಬ್ಯಾಕ್, ಅಬ್ಸರ್ವ್ ಆ್ಯಂಡ್ ಗಿವ್ ಡೈರೆಕ್ಷನ್ ಅಂತ. ಅಂದರೆ ನನ್ನ ಮನಸ್ಸನ್ನು ನಾನು ನೋಡಿ ಅದನ್ನು ಅಬ್ಸರ್ವ್ ಮಾಡಿ ಅದಕ್ಕೆ ಪಾಸಿಟಿವ್ ವಿಚಾರಗಳನ್ನು ಕೊಡಬೇಕು. ಆಗ ನನ್ನ ಮನಸ್ಸು ಪುನಃ ನನ್ನ ನಿಯಂತ್ರಣಕ್ಕೇ ಬರುತ್ತೆ, ನನ್ನ ಮನಸ್ಸು ನಿಶಬ್ದವಾಗಿ ಶಾಂತಿಯಿಂದ ಇರುತ್ತೆ. ಸೊ ವೇಸ್ಟ್ ಥಾಟ್ಸ್ ಏನಿದೆ ಅಥವಾ ನೆಗೆಟಿವ್ ಏನಿದೆ ಅದನ್ನೆಲ್ಲ ನಾವು ಅವಾಯ್ಡ್ ಮಾಡ್ತಾ ಹೋಗಬೇಕು, ಪ್ರಶಾಂತವಾಗಿರಬೇಕು. ಇದು ಮನಸ್ಸಿನ ನಿಶಬ್ದತೆ, ಅಂದರೆ ಯಾವುದು ಆಂತರಿಕವಾದ ನಿಶಬ್ದತೆ ಅಥವಾ ಮನಸ್ಸಿನ ಶಾಂತಿಯಾಗಿದೆ.
ಆಂತರಿಕವಾದ ಶಾಂತಿ, ಇನ್ನೊಂದು ಶಾಂತಿ ಯಾವುದಿದೆ, ಬಾಹಿರಿಕ ಶಾಂತಿ. ಅಂದರೆ ಹೊರನೋಟದಿಂದ ಯಾವುದೇ ಶಬ್ದ ಇರಬಾರ್ದು, ಏಕಾಂತವಾಗಿರಬೇಕು, ಪ್ರಶಾಂತವಾಗಿರಬೇಕು ಅಂತ ಏನು ಇಷ್ಟಪಡ್ತೀವಿ, ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಇರುವಂಥದ್ದು. ಈ ಒಂದು ಬಾಹಿರಿಕ ಶಾಂತಿನೂ ಕೂಡ ಅವಶ್ಯಕತೆ ಇದೆ, ಓಕೆ. ಆದರೆ ಬಾಹಿರಿಕ ಶಬ್ದಗಳು ಇದ್ದರೂ ಕೂಡ ನನ್ನ ಮನಸ್ಸಿನ ನಿಶಬ್ದತೆಯನ್ನು ನಾನು ಕಾಪಾಡಬೇಕು. ಆ ಒಂದು ಕಲೆ ನಮ್ಮದಾಗಿರಬೇಕು. ಈ ಮನಸ್ಸಿನ ಶಾಂತಿಯನ್ನು ಕಾಪಾಡಬೇಕು ಅಂತ ಅಂದರೆ, ಸೊ ನಮ್ಮನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಯಾವ ರೀತಿ ಇಟ್ಕೊಳಕ್ಕೆ ಸಾಧ್ಯ? ಈ ಪಂಚೇಂದ್ರಿಯಗಳೇನಿದೆ, ನನ್ನ ಪಂಚೇಂದ್ರಿಯಗಳಿಂದ ಯಾವುದೇ ತಪ್ಪುಗಳು ಆಗದ ಹಾಗೆ ನೋಡ್ಕೋಬೇಕು. ಈ ಪಂಚೇಂದ್ರಿಯಗಳಿಗೂ ಕೂಡ ಮೌಲ್ಯಗಳನ್ನು ತಿಳಿಸ್ಕೊಡ್ಬೇಕು. ಅದಕ್ಕೆ ತಾವೆಲ್ಲ ಕೇಳಿರ್ಬೋದು ಗಾಂಧೀಜಿಯವ್ರ ಬಗ್ಗೆ. ಗಾಂಧೀಜಿಯವರು ಏನು ತೋರಿಸಿದ್ರು? ಅವರು ಮೂರು ಮಂಗಗಳನ್ನು ತೋರಿಸಿದ್ರು. ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು ಅಂತ. ಅಂದರೆ ಇಲ್ಲಿ ನಮಗೆ ತಿಳಿಸ್ಕೊಡ್ಲಾಗತ್ತೆ, ಕೆಟ್ಟದನ್ನು ನೋಡಲೂಬಾರ್ದು, ಕಣ್ಣುಗಳಿಗೆ ಹೇಳ್ಕೊಡ್ಬೇಕು, ಈ ಕಣ್ಣುಗಳು ಕೆಟ್ಟದನ್ನು ನೋಡಬಾರ್ದು, ನಮಗೇನು ಅವಶ್ಯಕತೆ ಇಲ್ಲ ಅದನ್ನು ಯಾವುದನ್ನು ಕೂಡ ನೋಡಿದರೂ ಕೂಡ ನೋಡದ ಹಾಗೆ ಇರಬೇಕು. ಮತ್ತೊಬ್ಬರಲ್ಲಿರುವಂತಹ ವೀಕ್ನೆಸ್ನು ಕೂಡ ಅಷ್ಟೆ, ಅಂದರೆ ನಿಶಕ್ತತೆಯನ್ನು ಕೂಡ ನಾವು ನೋಡಿದರೂ ಕೂಡ ಅದು ನಮ್ಮಲ್ಲಿ ಬರಬಾರ್ದು. ಅವರ ವೀಕ್ನೆಸ್ ಬಗ್ಗೆ ನಾನು ಚಿಂತನೆಯನ್ನು ಮಾಡಬಾರ್ದು. ಅಕಸ್ಮಾತ್ ಅವರಲ್ಲಿರೋ ನಿಶಕ್ತತೆ ಬಗ್ಗೆ ನಾನು ಚಿಂತನೆ ಮಾಡಿದರೆ, ಅದ್ರ ಬಗ್ಗೆ ನಾನು ಏನಾದರೂ ಯೋಚನೆ ಮಾಡಿದರೆ, ನನ್ನಲ್ಲೂ ಕೂಡ ಆ ವೀಕ್ನೆಸ್ ಬಂದುಬಿಡುತ್ತೆ, ನಮಗೆ ಗೊತ್ತಿಲ್ಲದ ಹಾಗೆ ಅದು ಬರುತ್ತೆ. ಅದಕ್ಕೆ ಇನ್ನೊಬ್ಬರ ನಿಶಕ್ತತೆಯನ್ನು ನನ್ನ ಮನಸ್ಸಿನಲ್ಲಿ ಚಿಂತನೆಯನ್ನು ಮಾಡಬಾರ್ದು. ನಂತರ ನಾವು ಇನ್ನೊಬ್ಬರ ಬಗ್ಗೆ ನಿಶಕ್ತತೆಯನ್ನು ವರ್ಣನೆನೂ ಮಾಡಬಾರ್ದು. ಇವ್ರು ಆ ರೀತಿ, ಅವ್ರು ಈ ರೀತಿ ಅಂತ ಮಾತಾಡೋದಕ್ಕೂ ಹೋಗಬಾರ್ದು. ಅದು ಕೂಡ ಒಂದು ನಮ್ಮ ಶಾಂತಿಯನ್ನು ಡಿಸ್ಟರ್ಬ್ ಮಾಡುತ್ತೆ. ಹಾಗೆ ನಾವು ನಮ್ಮಿಂದ ಯಾವುದೇ ತಪ್ಪುಗಳು ಕೂಡ ಆಗಬಾರ್ದು, ಅದರಿಂದನೂ ಕೂಡ ನನ್ನ ಮನಸ್ಸಿನ ಶಾಂತಿ ಹೋಗುತ್ತೆ. ಸೊ ಈ ಶಾಂತಿಯನ್ನು ನಾವು ಇಡೀ ಜೀವನ ಕಾಪಾಡಬೇಕು ಅಂತ ಅಂದರೆ, ಪ್ರತಿನಿತ್ಯ ಕಡಿಮೆ ಪಕ್ಷ ಅಂತ ಅಂದರೆ ಇಡೀ ದಿನದಲ್ಲಿ ಒಂದು 4 ಗಂಟೆನಾದರೂ ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ತಾ ಮೆಡಿಟೇಷನ್ ಮಾಡ್ತಾ ಹೋಗಬೇಕು. ಕೂತ್ಕೊಂಡೇ ಮಾಡಬೇಕು ಅಂತ ಅಲ್ಲ, ನೀವು ಕೆಲಸ ಕಾರ್ಯ ಮಾಡ್ತಾ ಯಾರ ಜೊತೆಗಾದರೂ ಮಾತಾಡ್ತಾ ಇರಬೇಕಾದ್ರೂ ಕೂಡ ನನ್ನ ಶಾಂತಿಯನ್ನು ನಾನು ಕಾಪಾಡ್ಕೋಬೇಕು, ನನ್ನ ಶಾಂತಿಯನ್ನು ಎಲ್ಲರಿಗೂ ಕೂಡ ಕೊಡಬೇಕು, ನಾನಿರುವಂಥ ವಾತಾವರಣದಲ್ಲಿ ಶಾಂತಿ ಇರಬೇಕು, ಅದು ಆಫೀಸ್ ಆಗಿರ್ಬೋದು, ಮನೆ ಆಗಿರ್ಬೋದು, ಅಥವಾ ಹೊರಗಡೆಯ ಯಾವುದೇ ಸ್ಥಾನ ಇರ್ಬೋದು, ಎಲ್ಲ ಕಡೆಯಲ್ಲೂ ಶಾಂತಿಯನ್ನು ಹರಡ್ತಾ ಹೋಗಬೇಕು. ಈಗ ನಾವೆಲ್ಲರೂ ಕೂಡ ಒಂದು ಕೆಲವು ಕ್ಷಣಗಳು ಶಾಂತಿ ಅನುಭವನ ಮಾಡೋಣ. ಓಂ ಶಾಂತಿ. ನಾನು ಚೈತನ್ಯ ಶಕ್ತಿ, ಶಾಂತಿಯ ಶಕ್ತಿಯಾಗಿದ್ದೀನಿ. ಈ ಶಾಂತಿ ನನ್ನ ಜೀವನದ ಶೃಂಗಾರ ಆಗಿದೆ. ಈ ಶಾಂತಿ ನನ್ನ ಸೌಂದರ್ಯ ಆಗಿದೆ. ಈ ಶಾಂತಿ ಸುಗಂಧತೆ ಆಗಿದೆ. ಈ ಶಾಂತಿ ನನ್ನ ಜೀವನದ ಆಸ್ತಿಯಾಗಿದೆ. ನನ್ನ ಮನಸ್ಸು ಪ್ರಶಾಂತವಾಗಿದೆ. ಈ ಶಾಂತಿಯನ್ನು ಇಡೀ ಜಗತ್ತಿಗೆ ಹರಡ್ತಾ ಇದ್ದೀನಿ. ನನ್ನ ಜೀವನವನ್ನು ಶಾಂತಿಯಿಂದ ಸಮೃದ್ಧಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಜೀವನ ಮೌಲ್ಯಾಧಾರಿತವಾಗಿದೆ. ಓಂ ಶಾಂತಿ ಶಾಂತಿ.